ಸಂದೇಶ್ ನಾಗರಾಜ್ ಅವರು ಏನು ಬಿಜೆಪಿ ಅನ್ನು ತರದು ಕಾಂಗ್ರೆಸ್ ಸೇರ್ತಾರೆ ಅನ್ನುವ ಪ್ರಶ್ನೆಯೂ ಸಹ ಕಾಡ್ತಾ ಇದೆ. ಈಗಾಗಲೇ ವಿಧಾನಸಭೆ ಚುನಾವಣೆಯಲ್ಲಿ ಬರ್ಜರಿ ಪ್ಲಾನ್ ನ ಎಲ್ಲ ನಾಯಕರುಗಳು ಮಾಡ್ತಾ ಇರುವಂತದ್ದು ಇದು ಎಷ್ಟು ಮಟ್ಟಿಗೆ ನಿಜ, ಎಷ್ಟು ಮಟ್ಟಿಗೆ ಏನು ಅವರ ಮುಂದಿನ ಪ್ಲಾನ್ ಇರಬಹುದು? ಹೌದು ಅನನ್ಯ, ಮುಂಬರುವಂತಹ ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಏನು ಚುನಾವಣಾ ಸಂದರ್ಭದಲ್ಲಿ ಬೇರೆ ಪಕ್ಷದ ನಾಯಕರುಗಳನ್ನು ಸೆಳೆಯುವಂತದ್ದು ಸರ್ವೇ ಸಾಮಾನ್ಯ. ಹೀಗಾಗಿ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಮತ್ತೆ ಅಧಿಕಾರವನ್ನು ಹಿಡಿಬೇಕು, ಅತಿ ಹೆಚ್ಚು ಸ್ಥಾನವನ್ನು ಗೆಲ್ಲಬೇಕು ಅನ್ನೋ ದೃಷ್ಟಿಯಿಂದ ಹಲವಾರು ರೀತಿಯಾದಂತಹ ತಂತ್ರಗಾರಿಕೆಗಳನ್ನು ಮಾಡ್ತಾ ಇದೆ. ಹೀಗಾಗಿ ಏನು ಈಗ ಅಲ್ಲಿ ಬಿಜೆಪಿಯಲ್ಲಿ ಇರುವಂತಹ ಏನು ಪರಿಷತ್ ಮಾಜಿ ಸದಸ್ಯ ಆಗಿರುವಂತಹ ಸಂದೇಶ್ ನಾಗರಾಜ್ ಏನಿದ್ದಾರೆ, ಸಂದೇಶ್ ನಾಗರಾಜ್ ಅವರನ್ನು ಕಾಂಗ್ರೆಸ್ಗೆ ತರುವಂತಹ ಪ್ರಯತ್ನವನ್ನು ಕೈ ನಾಯಕರು ಮಾಡ್ತಾ ಇರತಕ್ಕಂಥದ್ದು ಕಳೆದ 2-3 ತಿಂಗಳಿಂದಲೂ ಕೂಡ ಈ ರೀತಿಯಾದಂಥ ಒಂದು ಬೆಳವಣಿಗೆ ಹಳೆ ಮೈಸೂರು ಭಾಗದಲ್ಲಿ ಆಗ್ತಾ ಇರತಕ್ಕಂಥದ್ದು. ಹೀಗಾಗಿ ಬಹಳ ಪ್ರಮುಖವಾಗಿ ಸಂದೇಶ್ ನಾಗರಾಜ್ ಅವರ ವಿಚಾರವಾಗಿ ನಾವು ಮಾತನಾಡೋದಾದರೆ, ಸಂದೇಶ್ ನಾಗರಾಜ್ ಅವರಿಗೆ ಕಾಂಗ್ರೆಸ್ ಏನು ಹೊಸ್ತಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮೂಡ ಅಧ್ಯಕ್ಷರಾಗಿದ್ದರು. ತದಾಂತ ಸಂದರ್ಭದಲ್ಲೂ ಕೂಡ ಚಾಮರಾಜ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದನೂ ಕೂಡ ಚುನಾವಣೆಗೆ ಸ್ಪರ್ಧೆಯನ್ನು ಮಾಡಿದರು. ಬದಲಾದಂತಹ ರಾಜಕೀಯ ಪರಿಸ್ಥಿತಿಯಲ್ಲಿ ಏನು ಜೆ ಡಿ ಎಸ್ನಲ್ಲಿ ಏನು ಹೋಗುವಂತಹ ಕೆಲಸವನ್ನು ಮಾಡಿದ್ರು. ಅಲ್ಲೂ ಕೂಡ 2 ಬಾರಿ ಪರಿಷತ್ ಸದಸ್ಯರು ಕೂಡ ಆದರು. ತದಾದ ನಂತರ ಕೂಡ ಏನು ಕಳೆದ ಬಾರಿ ಅಂದರೆ ಜೆ ಡಿ ಎಸ್ನಲ್ಲಿ ಇರುವಂತಹ ಒಂದು ಆಂತರಿಕ ಅಸಮಾಧಾನದ ಹಿನ್ನೆಲೆಯಲ್ಲಿ ಏನು ಜೆ ಡಿ ಎಸ್ನ ಚುನಾವಣೆ ಗೆದ್ದ ನಂತರವೇ ಜೆ ಡಿ ಎಸ್ನಲ್ಲಿರುವಂಥ ಕೆಲ ನಾಯಕರ ಮೇಲೆ ತೀವ್ರ ಅಸಮಾಧಾನವನ್ನು ಸಂದೇಶ್ ನಾಗರಾಜ್ ಅವರು ವ್ಯಕ್ತಪಡಿಸಿದರು. ತದಾದ ನಂತರ ಏನು ಭಾರತೀಯ ಜನತಾ ಪಾರ್ಟಿಗೆ ಸಹಕಾರ ಆಗುವಂಥ ನಿಟ್ಟಿನಲ್ಲಿ ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಸಹೋದರ ಸಂದೇಶ್ ಸ್ವಾಮಿಗೆ ನರಸಿಂಹರಾಜ ಕ್ಷೇತ್ರದಿಂದ ಏನು ಟಿಕೆಟನ್ನು ಕೊಡಿಸಿದ್ರು. ಆಗಲೂ ಕೂಡ ಏನು ಸಂದೇಶ್ ಸ್ವಾಮಿಯವರು ಸೋಲನ್ನು ಅನುಭವಿಸಬೇಕಾಗಿತ್ತು. ಮುಂಬರುವಂಥ ಎಲ್ಲ ಚುನಾವಣೆಗಳಲ್ಲೂ ಕೂಡ ಸಂದೇಶ್ ನಾಗರಾಜ್ ಅವರ ಕುಟುಂಬ ಭಾರತೀಯ ಜನತಾ ಪಾರ್ಟಿಯ ಪರ ಇತ್ತು. ಹೀಗಾಗಿ ಇದಾದರೂ ಕೂಡ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಏನು ಯಾವುದೇ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಇರ್ಬೋದು ಅಥವಾ ಯಾವ ವಿಚಾರದಲ್ಲೂ ಕೂಡ ಪಕ್ಷ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅನ್ನುವಂಥ ವಿಚಾರವಾಗಿ ಸಾಕಷ್ಟು ರೀತಿಯಾದಂಥ ಅಸಮಾಧಾನ ಸಂದೇಶ್ ನಾಗರಾಜ್ ಅವರ ಕುಟುಂಬದ ಜೊತೆಗೆ ಅವರ ಆಪ್ತರು ಹಾಗೂ ಏನು ಅವರ ಬೆಂಬಲಿಗರಲ್ಲೂ ಕೂಡ ಮೂಡಿತು. ಹಾಗೂ ಏನು ಮುಂಬರುವಂತಹ ಪಾಲಿಕೆ ಚುನಾವಣೆಯಲ್ಲೂ ಕೂಡ ಸಂದೇಶ್ ಸ್ವಾಮಿ ಅವರ ಪುತ್ರ ಸಾತ್ವಿಕ್ ಕೂಡ ಪಾಲಿಕೆ ಸದಸ್ಯರಾದರು. ಆಗಲೂ ಕೂಡ ಪಾಲಿಕೆಯಲ್ಲಿ ಅಧಿಕಾರಕ್ಕೆ ಇದ್ದಂಥ ಸಂದರ್ಭದಲ್ಲೂ ಕೂಡ ಅವ್ರಿಗೆ ಯಾವುದೇ ರೀತಿಯಾದಂಥ ಸ್ಥಾಯಿ ಸಮಿತಿ ಅಧ್ಯಕ್ಷ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಅಧಿಕಾರವನ್ನು ಕೊಟ್ಟಿಲ್ಲ. ಹಾಗೂ ಅದರ ಜೊತೆ ಬಹಳ ಪ್ರಮುಖವಾಗಿ ಏನು ಕಳೆದ ಬಾರಿಯ ಚುನಾವಣೆಯಲ್ಲೂ ಕೂಡ ಉಪಮೇಯರ್ ಸ್ಥಾನದ ಅವಕಾಶ ಇತ್ತು. ಹಾಗೂ ಒಂದು ಕಳೆದ ಬಾರಿ ಮೇಯರ್ ಸ್ಥಾನದ ಆಕಾಂಕ್ಷೆ ಕೂಡ ಆಗಿದ್ದರು. ಇವೆಲ್ಲರ ಬೆಳವಣಿಗೆಯಲ್ಲಿ ಪ್ರತಿ ಹಂತದಲ್ಲೂ ಕೂಡ ಸಂದೇಶ್ ನಾಗರಾಜ್ ಅವರ ಕುಟುಂಬಕ್ಕೆ ಅಧಿಕಾರವನ್ನು ತಪ್ಪಿಸುವಂತಹ ಅಧಿಕಾರ ತಪ್ತಾ ಇದೆ. ಹೀಗಾಗಿ ಈ ಒಂದು ಪ್ರಸಕ್ತ ರಾಜಕೀಯ ಬೆಳವಣಿಗೆಯಲ್ಲಿ ಏನು ಅವರ ಕುಟುಂಬ ಸಾಕಷ್ಟು ಅಸಮಾಧಾನವನ್ನು ವ್ಯಕ್ತಪಡಿಸಿತ್ತು. ಹಾಗೂ ಕಳೆದ ತಿಂಗಳುಗಳಿಂದೆಯೇ ಏನು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಖಾಸಗಿ ಕಾರ್ಯಕ್ರಮದಲ್ಲಿ ಏನು ಭೇಟಿಯಾಗಿದ್ದರು, ಆಗ ಬಹಿರಂಗವಾಗಿ ಆಹ್ವಾನವನ್ನು ಕೊಟ್ಟಿದ್ದರು. ಹೀಗಾಗಿ ಕಾಂಗ್ರೆಸ್ ನಾಯಕರ ಜೊತೆ ಸಂದೇಶ್ ನಾಗರಾಜ್ ಟೆಚ್ಚಲ್ಲಿರ್ತಕ್ಕಂಥದ್ದು ಏನು ಕಾಂಗ್ರೆಸ್ನ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷ ಆದಂತಹ ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಹೀಗೆ ಪ್ರಸಕ್ತ ರಾಜಕೀಯ ಬೆಳವಣಿಗೆಗಳು ತೀವ್ರ ಚರ್ಚೆಯನ್ನು ಮಾಡಲಾಗಿದೆ. ಸಂದೇಶ್ ನಾಗರಾಜ್ ಅವ್ರನ್ನ ಪಾರ್ಟಿಗೆ ಸೇರಿಸ್ಕೊಳ್ಳೋದ್ರಿಂದ ಪಾರ್ಟಿಗೆ ಸಾಕಷ್ಟು ಒಂದು ದೊಡ್ಡ ಮಟ್ಟದ ಲಾಭ ಇದೆ. ಹಾಗೂ ಒಕ್ಕಲಿಗ ಸಮುದಾಯದ ಮುಖಂಡರಾಗಿದ್ದಾರೆ, ಮುಂದೆ ಯಾವುದೇ ರೀತಿಯ ಚುನಾವಣೆ ಬಂದರೂ ಕೂಡ ಅವ್ರನ್ನ ಬಳಸ್ಕೊಳ್ಬೋದು ಅಂತಕ್ಕಂಥದ್ದು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥದ್ದು. ಹಾಗೂ ಇದ್ರ ಜೊತೆ ಬಹಳ ಪ್ರಮುಖವಾಗಿ ಏನು ಮುಂದೆ ಬರುವಂತಹ ವಿಧಾನಸಭಾ ಚುನಾವಣೆಗಳಲ್ಲಿ ಮೈಸೂರು ಜಿಲ್ಲೆಯ 11 ಕ್ಷೇತ್ರಗಳಲ್ಲಿ ಯಾವುದಾದ್ರು ಒಂದು ಕ್ಷೇತ್ರದಿಂದ ಟಿಕೆಟನ್ನು ಕೊಡುವಂತಹ ಭರವಸೆಯನ್ನು ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ ಎನ್ನುವಂತಹ ಮಾತಿದೆ. ಆದರೆ ಆ ಕ್ಷೇತ್ರ ಯಾವುದು ಅಂತಕ್ಕಂಥದ್ದು ಕೂಡ ಇನ್ನೂ ಕೂಡ ಸಸ್ಪೆನ್ಸ್ ಆಗಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು ಈ ಒಂದು ಭಾಗದಲ್ಲಿ ಯಾವ ರೀತಿಯಾದಂತಹ ತಂತ್ರಗಾರಿಕೆಯನ್ನು ಮಾಡ್ತಾ ಇದ್ದಾರೆ, ಇವನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಳೋದ್ರಿಂದ ಪಕ್ಷಕ್ಕಾಗುವಂತಹ ಲಾಭಗಳು ಕೂಡ ಜಾಸ್ತಿ ಇವೆ ಅಂತಕ್ಕಂಥದ್ದು ಕೂಡ ರಾಜಕೀಯ ಲಾಭ ಆಗಿರ್ತಕ್ಕಂಥದ್ದು. ಏನು ಬಿಜೆಪಿಯಲ್ಲಿ ಇರುವಂತಹ ನಾಯಕರ ಕಡೆಗಣನೆಗೆ ಇಲ್ಲಿ ಸಂದೇಶ್ ನಾಗರಾಜ್ ಅವರು ಪಕ್ಷ ತೊರೆಯುತ್ತಾರೆ ಎನ್ನುವಂತಹ ಮಾತು ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಜನವರಿ ಮೊದಲ ವಾರದಲ್ಲಿ ಇದಕ್ಕೊಂದು ಸ್ಪಷ್ಟ ಚಿತ್ರಣ ಸಿಗ್ತದೆ. ಜನವರಿ ತಿಂಗಳಲ್ಲಿ ಪಕ್ಷ ತೊರೆಯುವಂತಹ ಸಾಧ್ಯತೆ ಇದೆ ಎನ್ನುವಂಥದ್ದು ಕೂಡ ಆಪ್ತ ವಲಯದಲ್ಲಿ ತೀವ್ರ ಚರ್ಚೆ ಆಗ್ತಾ ಇದೆ. ಹೀಗಾಗಿ ಈ ಒಂದು ವಿಚಾರದಲ್ಲಿ ಭಾರತೀಯ ಜನತಾ ಪಾರ್ಟಿ ಏನು ಮಾಡ್ತದೆ ಅಥವಾ ಅವ್ರನ್ನ ಸಮಾಧಾನಗೊಳಿಸುವಂತಹ ಕೆಲಸವನ್ನು ಮಾಡುತ್ತಾ
अथवा निगम मंडल अध्यक्ष स्थानबू अथवा पार्टी उल्सको प्रयत्न अथवा यहाँ रीत निर्धारवे अथवा सेड्डते कांग्रेस नायक ऐनवे आह्वानी शीघ्रवा पक्ष सेर्पड़ना पक्ष के बल तुम्हें केसार अंत का धन्यवाद यशस्वी उत्तर तमेल महिति।